ಹಲೋ ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕ್ಲಾಸಿಕ್ ಎಜುಕೇಷನ್ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ನಾನು ಸೀಮಾ ಎಚ್. ಇನ್ನೇನು 5,000 ಪಿಸಿ ನೇಮಕಾತಿ ಆಗುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಮತ್ತು ಈ ನೇಮಕಾತಿಯ ವಿಶೇಷ ಏನಪ್ಪಾ ಅಂತಂದ್ರೆ, ಪಿಸಿ ನೇಮಕಾತಿಯ ವಯೋಮಿತಿ ಹೆಚ್ಚು ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ ಇದೆ. ಹಾಗಾದ್ರೆ ವಯೋಮಿತಿ ಹೆಚ್ಚಿಗೆ ಮಾಡಬೇಕಾ ಮಾಡಬಾರ್ದ? ಈ ಕುರಿತಾಗಿ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ? ವಯೋಮಿತಿ ಹೆಚ್ಚು ಮಾಡುವುದು ಒಳ್ಳೇದಾ ಅಥವಾ ಇದಕ್ಕೆ ವಿದ್ಯಾರ್ಥಿಗಳು ಒಪ್ಪಿಗೆ ಇಲ್ವಾ, ಏನು ಅವರ ಅಭಿಪ್ರಾಯ ಅನ್ನೋದನ್ನ ಕೇಳ್ಕೊಂಡು ಬರೋಣ, ಬನ್ನಿ. ಈಗಾಗಲೇ 5,000 ಪಿಸಿ ನೇಮಕಾತಿ ಆಗುತ್ತೆ ಅನ್ನುವಂತಹ ಖುಷಿಯಲ್ಲಿ ತುಂಬಾ ವಿದ್ಯಾರ್ಥಿ ಒಳಗ ಇದ್ರು ಕೂಡ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಈ ನೇಮಕಾತಿಯಲ್ಲಿ ಪಿಸಿಯ ವಯೋಮಿತಿಯನ್ನ ಹೆಚ್ಚು ಮಾಡಬೇಕು ಅನ್ನುವಂತ ಒಂದು ಬೇಡಿಕೆ ಇದೆ. ಅದಕ್ಕೆ ಸರ್ಕಾರ ಹೂ ಅನ್ನೋತೋ ಹೂ ಅನ್ನೋತೋ ಅದು ಎರಡನೇ ಪ್ರಶ್ನೆ. ಆದ್ರೆ ವಿದ್ಯಾರ್ಥಿ ಒಳಗದಲ್ಲಿ ಆ ಕುರಿತಾಗಿ ಒಂದಷ್ಟು ಗೊಂದಲಗಳಿದೆ. ಕೆಲವರಿಗೆ ಆಗ್ಲಿ ಅನ್ನುವಂಥದ್ದಿದೆ, ಕೆಲವರು ಬೇಡ ಅನ್ನುವಂಥವ್ರು ಇದ್ದಾರೆ. ಬನ್ನಿ ಹಾಗಿದ್ರೆ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಅಂತ ಕೇಳೋಣ. ನಮ್ಮ ಜೊತೆಗೆ ಅಮರೇಶ್ ಅವರು ಇದ್ದಾರೆ, ಬನ್ನಿ ಅವರ ಒಪಿನಿಯನ್ ಏನು ಈ ಪಿಸಿ ನೇಮಕಾತಿಯ ವಯೋಮಿತಿಯ ಹೆಚ್ಚಳದ ಕುರಿತಾಗಿ ಅನ್ನುವಂಥದ್ದು. ಸರ್ ನಮಸ್ತೆ. ನಮಸ್ಕಾರ ಮೇಡಮ್. ಸರ್, ಈಗಾಗಲೇ ಈ ಡಿಸ್ಕಷನ್ ತುಂಬಾ ಜೋರಾಗಿ ನಡೀತಾ ಇದೆ, ಇದ್ರ ಕುರಿತಾಗಿ ನಿಮ್ಮ ಒಪಿನಿಯನ್ ಏನು? ನಿಜ, ಈಗಾಗಲೇ ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಪಿಸಿ ನೇಮಕಾತಿ ವಯಸ್ಸನ್ನು ಹೆಚ್ಚಳ ಮಾಡಲಾಗಿದೆ. ಅಂದ್ರೆ ತೆಲಂಗಾಣದಲ್ಲಿ 30 ಇದ್ರೆ ಈ ಕಡೆ ಆಂಧ್ರಪ್ರದೇಶದಲ್ಲಿ 33 ಇದೆ. ಅದೇ ತರ ನಮ್ಮ ರಾಜ್ಯ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅನ್ನೋದು ಅನಿಸಿಕೆ ನಮ್ಮ ಮನಸ್ಸಲ್ಲಿ ಕಾಡ್ತಾ ಇದೆ. ಯಾಕಂದ್ರೆ ಹೆತ್ತವರು ನನ್ನ ಮಗ ಏನೋ ಆಗ್ತಾನಂತಂದ್ಬಿಟ್ಟು ದುಡಿದು ಕೂಲಿ ಮಾಡಿ ಹುಡುಗನ ಧಾರವಾಡಕ್ಕೆ ಕಳಿಸ್ತಾರೆ. ಬಟ್ ಇದೇನೋ ಕರೋನಾ ಟೈಮಲ್ಲಿ ಓದೋಕ್ಕಾಗಲೇ ಇಲ್ಲ. ಬಟ್ ಕರೋನಾ ಎಂಬುದು ಸಾಕಷ್ಟು ಪಾಠಗಳು ಕಲಿಸಿದ್ರು ಕೂಡ ವಿದ್ಯಾರ್ಥಿಗಳು ಅದಷ್ಟು ಹೊಟ್ಟೆಪಾಡಿ ಹೊಡೆದಂತಾಗಿದೆ. ಆದ್ದರಿಂದ PCHನ ಒಂದು 2 ವರ್ಷ ಮಾಡಿದ್ರೆ ಎಷ್ಟೋ ಜೀವಗಳು ಬದುಕಿದಂಗಾಗುತ್ತೆ, ಎಷ್ಟೋ ವಿದ್ಯಾರ್ಥಿಗಳ ಪಾಡು ಗಗನಕ್ಕೆ ಹೋಗುತ್ತೆ ಅಂತ ಹೇಳ್ಬೋದು. ಅದಕ್ಕೋಸ್ಕರನೇ PCHನ ನಾವು ಎಸ್ಲ ಮಾಡಲೇಬೇಕು. ಈಗ ನೀವೇನ್ ಹೇಳ್ತಾ ಇದ್ದೀರಿ ಅಂದ್ರೆ, ಕೋವಿಡ್ ಇತ್ತು, ಆ ಕಾರಣ ಯಾವುದೇ ನೇಮಕಾತಿ ಆಗ್ಲಿಲ್ಲ, ಅದ್ರ ಜೊತೆಗೆ ದಿನಗಳು ಹೋದಂಗೆ ವಯಸ್ಸು ಹೋಯ್ತು, ಅವ್ರಿಗೊಂದು ಅವಕಾಶ ಬೇಕು, ಹೆಚ್ಚು ಮಾಡಿ ಅನ್ನೋದು ನಿಮ್ಮ ಒಪಿನಿಯನ್? ಹಾಗಿದ್ರೆ ಈಗ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅನ್ನೋ ಕಾನ್ಸೆಪ್ಟ್ ಇಲ್ವಾ? ಅಲ್ಲ, ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅನ್ನೋದಕ್ಕೋಸ್ಕರನೇ ಅದು ರಾಜ್ಯ ಸರ್ಕಾರ ಕಡೆ ಹೊರೆ ಹೋಗುತ್ತೆ. ಯಾಕಂದ್ರೆ ಅವ್ರು ಆದಷ್ಟು ಬೇಗ ಬೇಗನೆ ಪ್ರಕ್ರಿಯೆ ಆರಂಭಿಸಲಿಲ್ಲ. ಸರಿನಾ, ಹಂಗಂದ್ಬಿಟ್ಟು ನಾವು 2021ರಲ್ಲಿ ನಾವು ಏನೋ ಓದ್ತಿದ್ವಿ, ಡೈರೆಕ್ಟ್ ಆಗಿ 2021 ಡೆಡ್ ಜನರಲ್ಲಿ 5,000 ಪಿಸಿಗೆ ನೇಮಕಾತಿ ಮಾಡಿದ್ರೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರ ನಾವು ಅದ್ರ ಕಡೆ ಗಮನ ಕೊಡಿಸ್ಬಾರ್ದು. ಸರಿನಾ, ಏನು ವಂಚಿತರಾಗಿದಾರೋ ಆ ವಂಚಿತ ಅಭ್ಯರ್ಥಿಗಳಿಗೆ ಅವಕಾಶ ಕೊಟ್ಟು, ಇದೊಂದ್ಸರಿ ಅವಕಾಶ ಕೊಟ್ಟು, ಏನೋ ಓದೋ ಹುಡುಗರಿಗೆ ಒಂದು ಅವಕಾಶ ಕೊಟ್ಟಂಗಾಗುತ್ತೆ, ಅವ್ರ ಬದುಕು ಹಸಿರಾಗಲಿ ಅಂತ ನಮ್ಮ ಆಶಯ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೋಸ್ಕರನೇ ಗೃಹ ಸಚಿವರಾಗಲಿ ರಾಜ್ಯದ ಮುಖ್ಯಮಂತ್ರಿಗಳಾಗಲಿ ಆದಷ್ಟು ಬೇಗನೆ ಇದಕ್ಕೊಂದು ನಿರ್ಧಾರ ತಗೊಳ್ಳಬೇಕಂತ ನಮ್ಮ ಅನಿಸಿಕೆ. ಸರ್ ಹೇಳ್ತಾ ಇದಾರೆ ಏನು ಅಂದ್ರೆ, ಈ ಕೋವಿಡ್ ಇನ್ ಟೈಮು ಎಲ್ಲ ನಿಂತು ಹೋಯ್ತು, ಅದೇ ಸಮಸ್ಯೆ ಆಗಿದೆ, ಅವಕಾಶ ಸಿಗ್ಲಿ ಯಾಕೆ ಬೇಡ ಅಂತೀರಿ ಅನ್ನೋದು ಇವ್ರ ಒಪಿನಿಯನ್. ಎಸ್ ಸ್ನೇಹಿತರೆ, ಎಲ್ಲರೂ ಒಂದತ್ತ ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕು ಅಂತ ಹೇಳ್ತಾ ಇದ್ರೆ, ಇಲ್ಲಿ ನನ್ನ ಸ್ನೇಹಿತರು ಹೇಳ್ತಾ ಇದ್ರೆ ಏಜ್ ಲಿಮಿಟ್ ಜಾಸ್ತಿ ಆಗ್ಬಾರ್ದು ಅಂತ, ಹಾಗಿದ್ರೆ ಯಾಕೆ? ಬನ್ನಿ ಅವ್ರನ್ನೇ ಕೇಳೋಣ. ನಮಸ್ಕಾರ ಸರ್. ನಮಸ್ಕಾರ ಮೇಡಮ್. ನಿಮ್ಮ ಹೆಸರೇನು? ಲಕ್ಷ್ಮೀಕಾಂತ್. ಲಕ್ಷ್ಮೀಕಾಂತ್, ಎಲ್ಲಿಂದ ಬಂದಿದ್ರ? ಗುಲ್ಬರ್ಗ. ಗುಲ್ಬರ್ಗದಿಂದ ಬಂದಿದ್ರೆ, ಇನ್ನೇನು 5,000 ಪಿಸಿ ನೇಮಕಾತಿ ಆಗುತ್ತೆ ಅಂತ ಸರ್ಕಾರ ಆಗುತ್ತೆ ಅಂತಾರೆ ಮೇಡಮ್, ಇನ್ನ ಯಾವಾಗ ಆಗ್ತದೆ? ಓಕೆ, ನಿಮ್ಗೆ ಏನ್ ಅನ್ಸುತ್ತೆ, ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕಾ ಕಡಿಮೆ ಆಗ್ಬೇಕಾ? ಈಗ ತಾನೇ ಆದ್ರೆ ಅದು ಅವ್ರಿಗೆ ಡಿಪಾರ್ಟ್ಮೆಂಟ್ಗೆ ಯಾವಾಗ ಅವಕಾಶ ಇರ್ತದೆ, ಇದು ಬೇಕಾಗ್ತದೆ, ಅವ್ರಿಗೆ ಅವಶ್ಯಕತೆ ಆಗಿರ್ತದೆ, ಅವ್ರು ತಗೋತಾರೆ ಮೇಡಮ್. ಅದಕ್ಕೆ ನಾವು ಲೇಟ್ ಆಗುತ್ತೆ ಅಂತ ಹೇಳ್ಬೋದು. ಅಂದ್ರೆ ಈಗ ಏಜ್ ಲಿಮಿಟ್ ಜಾಸ್ತಿ ಆದ್ರೆ ನಮ್ಗೆ ಕಾಂಪಿಟೇಷನ್ ಜಾಸ್ತಿ ಆಗ್ತದೆ. ಮತ್ತೆ ಈಗ ಬೇರೆ ಹುಡುಗರು ಬಂದ್ರೆ ನಮ್ಗೆ ಈ ಕಾಂಪಿಟೇಷನ್ ಜಾಸ್ತಿ ಆದ್ರೆ ಮತ್ತೆ ನಾವು ಈಗ ಓದೋರು ನಾವು ಊರಿಗೆ ಹೋಗ್ಬೇಕಾಗ್ತದೆ. ಈಗ ಅಷ್ಟು ಇನ್ನೂ ಪೇಷನ್ಸ್ ಇಟ್ಕೊಂಡು ಓದಾಗತ್ತೀವಿ. ಆದರೆ ಮತ್ತು ಇನ್ನೂ ಬೇರೆಯವ್ರು ಬಂದು ಅವರು ಆದರೆ ಈಗ ಡ್ಯೂಟಿ ಅವರು ಈಗ ಪೋಸ್ಟ್ ತೊಗೊಂಡ್ರೆ ನಾವು ಇನ್ನೂ ಉಳಿತೀವಿ. ಅದಕ್ಕೆ ಉಳಿಯೋದು ನಮ್ಗೆ ಇನ್ನೂ ಓದೋ ಪೇಷನ್ಸ್ ಇಲ್ಲ. ಈಗ ನೆಕ್ಸ್ಟ್ ನಮ್ಗೆ ಕನ್ಫರ್ಮ್ ಮಾಡಿದ್ರೆ ನಾವು ಏಜ್ ಲಿಮಿಟ್ ಜಾಸ್ತಿ ಮಾಡಲಾರ್ದೆ ನಾವು ಆಗ್ತೀವಿ. ಏಜ್ ಲಿಮಿಟ್ ಜಾಸ್ತಿ ಆಗಬಾರ್ದು ಇಷ್ಟೇ ಇರಬೇಕು, ಯಾಕಂದ್ರೆ ಏಜ್ ಲಿಮಿಟ್ ಜಾಸ್ತಿ ಆದರೆ ನಮಗೆ ಅವಕಾಶಗಳು ಸಿಗಲ್ಲ ಅಂತ ಹೇಳ್ತಾ ಇದ್ದೀರಿ, ನೀವೇನು ಹೇಳ್ತೀರಾ? ನಾವೇನು ಹೇಳಿ ಮೇಡಮ್, ಈಗ ಏಜ್ ಲಿಮಿಟ್ ಜಾಸ್ತಿ ಆಗಬಾರ್ದ್ರಿ. ಈಗ ಪೊಲೀಸ್ ಡಿಫೆನ್ಸ್ ಒಳಗೆ ಯಂಗ್ಸ್ಟರ್ ಹೆಂಗ್ ಇದ್ರೆ ಒಳ್ಳೇದ್ರಿ. ಈಗ ವಯಸ್ಸಾದವ್ರು ತಗೊಂಡವ್ರು ಏನ್ ಮಾಡ್ತಾರೆ ಮೇಡಮ್? ಇನ್ನೊಬ್ರು ವಿದ್ಯಾರ್ಥಿಗೆ ಅವ್ರು ಹೇಳ್ತಾ ಇದಾರೆ ಯಂಗ್ ಇರ್ಬೇಕು, ಕುದಿಯುವ ರಕ್ತ ಇರ್ಬೇಕು ಅಂತ ಹೇಳ್ತಾ ಇದಾರೆ. ಅದೇ ರೀತಿ ಮತ್ತೊರ್ವ ಸ್ನೇಹಿತರು ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ? ಏಜ್ ಹೆಚ್ಚಾಗಬಾರ್ದ್ರಿ ಮೇಡಮ್. ಯಾಕಂದ್ರೆ ಈಗ 27-28 ಈಗ 30 ಮಾಡತ್ತಾರೆ. 30 ಮಾಡಿದವರು ಈಗ ಚಲೋ ಓದೋರು ಇರ್ತಾರೆ, ಅವ್ರು PSC ಲೆವೆಲ್ ಓದಿರ್ತಾರೆ. ನಾವು ಈಗ ಬಂದು 1 ವರ್ಷ 2 ವರ್ಷ ಐತ್ರಿ. ಅವ್ರು ಮತ್ತೆ ಏಜ್ ಹೆಚ್ಚಿಗೆ ಮಾಡಿದ್ರೆ ಅವ್ರಿಗೆ ಏಜ್ ಮುಗಿದ ಒಳಗೆ ಗೊತ್ತಾಗಿರ್ತದೆ. ನಾವು ಸುಮ್ PCR ಮಾಡ್ಕೊಳ್ಳೋದಿತ್ತು, ಈಗ 2 ವರ್ಷ 3 ವರ್ಷಕ್ಕೊಮ್ಮೆ ಕಾಲ್ಫಾರ್ಮ್ ಆತ. ಆದ್ರೆ ಸುಮ್ ಈಗ ಈ ಸಾರಿ ಅವ್ರು PC ಆದ್ರೆ ಅಂದ್ರೆ ಅವ್ರು PC ಹೋಗ್ತಾರೆ ಮೇಡಮ್. ನಮ್ಗೆ ಪೇಷನ್ಸ್ ಇಲ್ಲ ಮೇಡಮ್ ಈಗ ಓದಕ್ಕೆ. ಜಾಸ್ತಿ ಗೊತ್ತು, ಈಗ ಟೈಮ್ ಮನೆಯಲ್ಲಿ ಪ್ರಾಬ್ಲಮ್ ಇರುತ್ತೆ, ದುಡ್ಡು ಕಳ್ಸೋಕ್ಕಾಗಲ್ಲ. 5,000 ವರ್ಷ ಇದು 5,000-6,000 ರೂಪಾಯಿ ಬೇಕು ಮಂತ್ಲಿ, ಅದು ಕಳ್ಸೋಕ್ಕಾಗಲ್ಲ ಮೇಡಮ್. ಅದಕ್ಕೆ ನಮಗೆ ಅವ್ರು ಏಜ್ ಅವ್ರು ಬಿಟ್ಟು PSI ಓದತ್ತಾರಲ್ಲ, ಓದ್ಲಿ ಹೆಂಗಿದ್ದವ್ರು ಬೇಕು ಮೇಡಮ್? ಈಗ 30, 35, 40 ಇದ್ದವ್ರು ಬಂದ್ರೆ ಅಲ್ಲೇನಾಗಲ್ರಿ? ಹೆಂಗಿದ್ದವ್ರು ಬೇಕು? 27 ಕರೆಕ್ಟ್ ಅದ ರೀ.
ನಮ್ ಡಿಪಾರ್ಟ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಜಾಬ್ ಮಾಡೋದು 40 ಏಜ್ ಮುಂದೆ ನಂತರ ಯಾರು ಮಾಡಕ್ಕೆ ಹೋಗಲ್ಲ ಮೇಡಮ್. ಆಲ್ಮ ಎಲ್ಲ ಹೊಟ್ಟೆ ಪರಿಸ್ಕೊಂಡು ಅದೇ ಮಾಡ್ತಾರೆ. ಈಗ ಹಂಗಿದ್ದವ್ರಿಗೆ ತೊಂದ್ರೆ ಒಂದ್ ಸ್ವಲ್ಪ ಡಿಪಾರ್ಟ್ಮೆಂಟ್ಗೆ ಯೂಸ್ ಆಗುತ್ತೆ, ನಮ್ ಎಲ್ಲ ಭದ್ರತೆ ಕಾಪಾಡಬಹುದು ಅಂತ. ಇರ್ಬೇಕು ಮೇಡಮ್, ಕರೆಕ್ಟ್ ಕನ್ಫರ್ಮ್ ಆಗ್ಬೇಕ್ರಿ. ಮುಂಜಾ ಬಿಡ್ತಾ ಮಧ್ಯಾಹ್ನ ಬಿಡ್ತಾ ಎರಡು ದಿವಸ ಬಿಡ್ತಾ ಅದು ಮಾಡಬೇಡ್ರಿ. ಏಜ್ ಲಿಮಿಟ್ ಈಗ ಎಷ್ಟೋ ಜನಕ್ಕೆ ಎಕ್ಸ್ಟೆಂಡ್ ಆಗ್ಬೇಕು ಸ್ವಲ್ಪ, ಖಂಡಿತವಾಗಿ ಆಗ್ಬೇಕು. ಯಾಕಂದ್ರೆ ಈಗ ಕೊರೋನಾ ಮೂಮೆಂಟ್ ಅಲ್ಲಿ ಒನ್ ಇಯರ್ ಗ್ಯಾಪ್ ಆಯ್ತು. ಇದರಿಂದ ಸಾವಿರಾರು ವಿದ್ಯಾರ್ಥಿಗಳು ಕಷ್ಟದಲ್ಲಿ ಇದ್ದಾರೆ. ಅಂದ್ರೆ ಫಾರ್ ಎಕ್ಸಾಂಪಲ್, ಅವ್ರ ಕಣ್ಣೀರು ನೋಡಕ್ ಆಗ್ತಾ ಇಲ್ಲ, ಕಷ್ಟಪಟ್ಟು ಓದಿರ್ತಾರೆ. ಬಟ್ ಈ ಮೀಡಿಯಾದಲ್ಲೆಲ್ಲ ನೋಡಿದೀವಲ್ಲ, ಆಲ್ಮೋಸ್ಟ್ ಆಲ್ ಮೀಡಿಯಾದಲ್ಲಿ ನೋಡಿದೀವಿ, ಕಷ್ಟಪಟ್ಟು ಓದಿ ಅವ್ರ ಕಣ್ಣೀರು ಸುರಿಸಿ ರಾತ್ರಿ ಎಲ್ಲ ಕಷ್ಟಪಟ್ಟು ಓದಿರ್ತಾರೆ. ಬಟ್ ಅವ್ರ ಕಷ್ಟಕ್ಕೆ ಪ್ರತಿಫಲ ಸಿಗದಂತೆ ಆಗಿದೆ ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ. ಸೊ ಹಾಗಾಗಿ ಏಜ್ ಲಿಮಿಟ್ ಅಂತವ್ರಿಗೆ ಆದ್ರೂ ಎಕ್ಸ್ಟೆಂಡ್ ಮಾಡಬೇಕು. ನೀವೇನ್ ಹೇಳ್ತೀರಾ ಸರ್? ಏಜ್ ಭರತ್ ಅಂತ ನನ್ನ ಹೆಸರು. ಏಜ್ ಲಿಮಿಟ್ ಜಾಸ್ತಿ ಮಾಡಬೇಕು ಮೇಡಮ್, ಯಾಕಂದ್ರೆ ಹೋದ್ಸಲ ಇರ್ಬೋದು ಅಥವಾ ಒಂದೊಂದು 0.5 ಮಾರ್ಕ್ಸಿಂದ 1 ಮಾರ್ಕ್ಸಿಂದ ಎಲ್ಲ ಅವ್ರದ್ದು ಅವಕಾಶಗಳು ಮಿಸ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಏಜ್ ಲಿಮಿಟ್ ಜಾಸ್ತಿ ಮಾಡಬೇಕು. ಈಗ 1.5 ಹೋಯ್ತು, ಅರ್ಧ ಮಾರ್ಕ್ಸ್ಲೇ ಹೋಯ್ತು ಅತ್ತಾರ. ಈಗ ಮತ್ತೊಂದ್ 2 ವರ್ಷ ಲಾಕ್ಡೌನ್ ಆದ್ ಬಿತ್ತಂದ್ರೆ ಮತ್ತೆ 30 ಇದ್ದು 35 ಮಾಡತ್ತಾರಿ. ಈ ಕುರಿತಾಗಿ ಸಾಗರ್ ಅವರು ತಮ್ಮ ಅಭಿಪ್ರಾಯವನ್ನ ಶೇರ್ ಮಾಡ್ಕೊಳ್ತಾ ಇದ್ದಾರೆ. ಸಾಗರ್, ಈಗ ಇನ್ನೇನು ಮುಂದಿನ ತಿಂಗಳು ಅಂದ್ರೆ ಈ 5,000 ಪಿಸಿ ನೇಮಕಾತಿ ಆಗಬಹುದು ಅಂತ ಸರ್ಕಾರ ಹೇಳಿಕೆಯನ್ನು ಹೇಳ್ತಾ ಇದೆ. ಸೊ ನಿಮ್ಗೆ ಏನ್ ಅನಿಸ್ತಿ, ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕಿತ್ತ ಅಥವಾ ಕಡಿಮೆ? ಮೇಡಮ್, ಜಾಸ್ತಿ ಮಾಡಿದ್ರು ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ. ಬಟ್ ನಿನ್ನೆ 7-8 ಮಂತ್ ಅಲ್ಲಿ ಎಲೆಕ್ಷನ್ ಬಂತು, ಅಷ್ಟರೊಳಗೆ ಅವರೆಲ್ಲ ಕಾಲ್ಫರ್ ಮಾಡಿ ನಮ್ಮ ಫಿಸಿಕಲ್ ಟೆಸ್ಟ್ ಮಾಡಿ ಎಕ್ಸಾಮ್ ಅಟೆಂಡ್ ಮಾಡೋದ್ರೊಳಗೆ ಎಲೆಕ್ಷನ್ ಸಂಬಂಧಪಡುತ್ತೆ. ಆಮೇಲೆ ಹೊಸ ಗೌರ್ಮೆಂಟ್ ಸ್ಟಾರ್ಟ್ ಆಗಿ ಮತ್ತೆ ವಾಪಸ್ ನೇಮಕಾತಿ ಆಗ್ಬೇಕಾದ್ರೆ ಮಿನಿಮಮ್ ಒಂದು 1.5 ವರ್ಷ ಬೇಕು. ಮತ್ತೆ ಇವಾಗಲ್ಲ, ಲಾಸ್ಟ್ ಏಜ್ ಲಿಮಿಟು ಮುಗಿಯಕ್ಕೆ ಬಂದಿರೋ ಜನ ಇದ್ದಾರೆ, ಅವರು ಮುಗಿತಾರೆ ಪಾಪ ಅವ್ರ ಮುಂದೆ. ಅದೇ ಅದೇ ನಮ್ಕೊಂಡು ಜನ ಕುಂತಿದ್ದಾರೆ. ಇವಾಗ ನಾವು ಬಿಡಿ 22, ನಮ್ಗಿನ್ನು 8-10 ವರ್ಷ ಟೈಮ್ ಇದೆ. ಬಟ್ ಮಿನಿಮಮ್ ಲಾಸ್ಟ್ 8 ವರ್ಗೆ ಬಂದವ್ರಿಗೆ ಟೈಮ್ ಸಿಗಲ್ಲ. ಅದಕ್ಕೆ ಅವ್ರಿಗಾದ್ರೂ ಒಂದು 2 ವರ್ಷ ಲಿಮಿಟ್ ಜಾಸ್ತಿ ಮಾಡಿ ಸ್ವಲ್ಪ ಭರ್ತಿನ ಮಾಡ್ಕೋಬೇಕಂತ ನಮ್ಮ ಅನಿಸಿಕೆ ಹೇಳ್ತೀನಿ. ಜಾಸ್ತಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಯಾಕಂದ್ರೆ ಜಾಸ್ತಿ ಮಾಡೋದ್ರಿಂದ ನಮ್ಗೂ ಒಂದು ಅಪರ್ಚುನಿಟಿ ಸಿಕ್ಕಾಗುತ್ತೆ. ಇನ್ನು 25 ನಮ್ದು ಬಿಡಿ, ಬೇರೆದವ್ರದ್ದು ಯೋಚನೆ ಮಾಡಿ, ಯಾಕಂದ್ರೆ ಗೌರ್ಮೆಂಟೇ ಒಂಥರ ಕಲಹದಲ್ಲಿದೆ ಅಂತ ಹೇಳ್ತಾ ಇದೆ. ಎಸ್, ನೀವೇನು ಹೇಳ್ತೀರಾ? ಅದೇ ಮೇಡಮ್, ಏಜ್ ರಿಲ್ಯಾಕ್ಸೇಷನ್ ಮಾಡಬೇಕು, ಯಾಕಂದ್ರೆ ಈಗ ಕಳೆದ ಭಾಳ ವರ್ಷದಿಂದ ಇದು ನೋಟಿಫಿಕೇಶನ್ ಆಗಿಲ್ಲ ಆಮೇಲೆ ಜಾಸ್ತಿ ಇದೆ ಪ್ರೆಷರ್ ಇದೆ ಹುಡುಗ್ರ ಮೇಲೆ. ಆಮೇಲೆ ಏಜ್ ರಿಲ್ಯಾಕ್ಸೇಷನ್ ಇದ್ರೆ ಏನಾದರೂ ಒಂದು ಹಂತದಲ್ಲಿ ಮಾಡ್ಕೋಬೋದು, ಇಲ್ಲ ಅಂದ್ರೆ ಮತ್ತೀಗ ಏಜ್ ಭಾರ ಆದವ್ರದ್ದು ಅವ್ರ ಪಾಪ ಅವ್ರ ಜೀವನನೇ ಕಷ್ಟ. ಕೋರಿಕೆ ಬೇಡಿಕೆ ಆಗಿದೆ. ಸೊ ಏಜ್ ಲಿಮಿಟ್ ಜಾಸ್ತಿ ಆದ್ರೆ ಎಲ್ಲರೂ ಹತ್ರ ಕಾಂಪಿಟೇಷನ್ ಜಾಸ್ತಿ ಆಗಲ್ವಾ? ಎಲ್ಲರೂ ಅದೇ ಒಂದು ಎಲ್ಲರೂ ಅಪ್ಲಿಕೇಶನ್ ಹಾಕಲ್ವಾ? ಕಾಂಪಿಟೇಷನ್ ಆಗುತ್ತೆ ಮೇಡಮ್, ಬಟ್ ಯಾರು ನಾಲೆಜ್ ಕರೆಕ್ಟ್ ಆಗಿರುತ್ತಲ್ಲ ಅವ್ರ ನಾಲೆಜ್ ಇದ್ದವರು ಹೆಂಗಾದ್ರೂ ಹಾಗೆ ಆಗ್ತಾರೆ ಮೇಡಮ್. ನಾಲೆಜ್ ಇದ್ದವ್ರಿಗೆ ಕ್ವಾಲಿಫೈ ಮಾಡೋದಲ್ಲ, ನಾಲೆಜ್ ಇದ್ರೆ ಚೆನ್ನಾಗಿ ಕ್ವಾಲಿಫೈ ಆಗಿ ಆಗ್ತಾರೆ. ಯಾರು ನಾಲೆಜ್ ಇರಲ್ಲ ಅವರು ಮೇಡಮ್ ಹೋಗ್ತಾರೆ ಹಿಂದಕ್ಕೆ. ನಮ್ಮ ಹೆಸರು ಮಲ್ಲಿಕ್ ಜಾನ್ ಅಂತ ಹೇಳಿ ಮೇಡಮ್. ಮಲ್ಲಿಕ್ ಜಾನ್ ಅವ್ರು ಹೇಳ್ತಾ ಇದ್ರೆ ಕಾಂಪಿಟೇಷನ್ ಎಷ್ಟೇ ಆಗ್ಲಿ, ನಮ್ಮ ಹತ್ರ ಸಾಮರ್ಥ್ಯ ಇದ್ರೆ, ನಾವು ರೀಚ್ ಆಗ್ಬೇಕು ಎನ್ನುವಂತ ಗೋಲ್ ಸ್ಟ್ರಾಂಗ್ ಇದ್ರೆ ಖಂಡಿತವಾಗ್ಲೂ ನಾವು ಗೋಲ್ ರೀಚ್ ಮಾಡಬಹುದು. ಸೊ ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕು ಎನ್ನುವಂಥದ್ದು ಅವರ ಅಭಿಪ್ರಾಯವಾಗಿತ್ತು. ಅದೇ ರೀತಿ ಮತ್ತೋರ್ವ ವಿದ್ಯಾರ್ಥಿಗಳು ನಮ್ಮ ಜೊತೆಗಿದ್ದಾರೆ, ಹಾಗಿದ್ರೆ ಅವ್ರೇನ್ ಹೇಳ್ತಾರೆ, ಬನ್ನಿ ಖುದ್ದಾಗಿ ಅವರನ್ನ ಕೇಳೋಣ. ಹಾಗಿದ್ರೆ ಇಲ್ಲಿ ವಿದ್ಯಾರ್ಥಿಗಳ ಅಭಿಪ್ರಾಯದಲ್ಲಿ ಕೆಲವರು ಬೇಕು ಅಂದ್ರು, ಇನ್ ಕೆಲವರು ಬೇಡ ಅಂತಿದ್ದಾರೆ. ಹಾಗಿದ್ರೆ ಎಲ್ಲ ಕಡೆ ಒಂದು ವಾದವನ್ನು ಒಪ್ಪಬೇಕು. ಈ ಕೋವಿಡಿನ ಸಂದರ್ಭ ಏನಾಯ್ತು, ನಮಗೆ ಅವಕಾಶಗಳು ಸಿಗಲಿಲ್ಲ, ಮಾಡೋಣ ಅಂತ ಹೇಳಿ. ಅದೇ ನಿಟ್ಟಲ್ಲಿ ಕೆಲವರು ಬೇಕು ಬೇಡ, ಆ ಒಬೀನಿಯನ್ ಕೇಳೋದಾದ್ರೆ ಚೇತನ್ ಅವರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಚೇತನ್ ಏನ್ ಹೇಳ್ತಾರೆ ಅಂತ ನೋಡೋಣ. ಸರ್ ನಮಸ್ತೆ. ಮಾಡ್ಬೇಕಕ್ಕ? ಯಾಕೆಂದ್ರೆ ನಿರುದ್ಯೋಗ ಜಾಸ್ತಿ ಇದೆ, ಮಾಡಬೇಕು. ಹುಡುಗರು ಕಷ್ಟಪಟ್ಟಿರ್ತಾರೆ, ಒಂದೊಂದು ಅಟೆಂಪ್ಟ್ ಅಲ್ಲೂ ಮಿಸ್ ಮಾಡ್ಕೊಂಡಿರ್ತಾರೆ. ಕೊಟ್ಟರೆ ಒಳ್ಳೇದು, ಅವ್ರಿಗೆ ಯೂಸ್ ಆಗುತ್ತೆ, ಮಾಡಿದ್ರೆ ಒಳ್ಳೇದು ಅಂತ ನನ್ನ ಅಭಿಪ್ರಾಯ. ಸರ್, ಮಾಡೋದು ಒಳ್ಳೇದು ಮಾಡಲಿ ಅಂತಾರೆ, ನಿಮಗೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅನ್ನೋ ಒಂದು ಭಯ ಇಲ್ವಾ? ಮೇಡಮ್ ಮಾಡಬಾರ್ದು ಮೇಡಮ್ ಇದನ್ನ, ಯಾಕಂದ್ರೆ ಮತ್ತೆ ಕಾಂಪಿಟೇಷನ್ ಜಾಸ್ತಿ ಆಗುತ್ತೆ, ಮತ್ತೆ 3 ಲಕ್ಷ ಜನ ಹೆಚ್ಚಿಗೆ ಆಗಿ ಮಾಡಬಾರ್ದು. ಇದು ಏಜ್ ಲಿಮಿಟ್ 25 ಇತ್ತಲ್ಲ, ಅಷ್ಟೇ ಇರಬೇಕು ನಮ್ಮ ಅಭಿಪ್ರಾಯ. ಸರಿ, ಇದು ಕಾಂಪಿಟೇಷನ್ ಹೆಚ್ಚಾಗುತ್ತೆ, ಆಮೇಲೆ ಏಜ್ ಲಿಮಿಟ್ ಅಷ್ಟೇ ಇರಲಿ ಅನ್ನುವಂಥದ್ದು ಇವರ ಒಪಿನಿಯನ್. ಹಾಗಿದ್ರೆ ಬಸು ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಸರ್, ಕೋವಿಡ್ ಆಯಿತು, ನಿಜ ಕೋವಿಡಿಂದ ತುಂಬ ಪ್ರಕ್ರಿಯೆಗಳು ನಿಂತೋಯ್ತು, ಆಮೇಲೆ ಈ IAS KS ಆಸ್ಪಿರೆಂಟ್ಸ್ಗಳಿಗೆ ಅವಕಾಶವನ್ನು ಕೊಟ್ಟರು ಏಜ್ಗೆ ಅಂತೆಲ್ಲ ಹೇಳ್ತಾ ಇದ್ದೀನಿ. ಬಟ್ ಏನು ಅಂದರೆ PC ಅಪ್ಲೈ ಮಾಡೋದು 18 ವರ್ಷದಿಂದ ಅಪ್ಲೈ ಮಾಡ್ಬೋದು. ಈಗಾಗಲೇ ನಿಮಗೆ 7-9 ವರ್ಷದ ಅವಕಾಶ ಸಿಕ್ಕಿರುತ್ತೆ, ಅವಾಗಲಿಲ್ಲ ಮತ್ತು ಟೈಮ್ ಬೇಕು ಅಂದರೆ ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅನ್ನೋದು ನಮ್ಮ ಒಪಿನಿಯನ್. ನೀವೇನಂತೀರಿ? ಕರೆಕ್ಟು, ನಿಮ್ಮ ಪ್ರಕಾರ ಕಾಂಪಿಟೇಷನ್ ಜಾಸ್ತಿ ಆಗ್ಬೋದು, ಬಟ್ ಅದು ಅವರು ವೈಯಕ್ತಿಕ ಪ್ರಾಬ್ಲಮ್ ಅಲ್ಲಲ್ಲ, ಅದು ಸರ್ಕಾರದ ಪ್ರಾಬ್ಲಮ್ಮು. ಅದನ್ನು ಆ ಥರ ಮಾಡೋದ್ರಿಂದ ಎಲ್ಲರಿಗೂ ಒಂಥರ ನ್ಯಾಯ ಸಿಕ್ಕಂಗೆ ಆಗಲ್ಲ. ಸೊ ಯಾವುದೇ ಕಾರಣಾಂತರಗಳಿಂದ ಅವರು ಎಕ್ಸಾಮ್ನ ಮಿಸ್ ಮಾಡ್ಕೊಂಡಿರ್ಬೋದು ಅಥವಾ ಇದಾಗಿರ್ಬೋದು, ಆ ಥರ ಮಾಡೋದ್ರಿಂದ ಎಕ್ಸ್ಟೆಂಡ್ ಮಾಡೋದ್ರಿಂದ ಅವ್ರಿಗೂ ಎಲ್ಲರಿಗೂ ಸಮ ನ್ಯಾಯ ದೊರಕಿಸಿದಂಗೆ ಆಗುತ್ತೆ ಅಂತ ನನ್ನ ಒಪಿನಿಯನ್. ಸೊ ಮಾಡಲೇಬೇಕು ಅಂತ. ಹ್ಞೂ, ಮಾಡಲೇಬೇಕು.
ಇವ್ರು ಹೇಳ್ತಾ ಇದಾರೆ ತುಂಬಾ ಜನ ಸ್ನೇಹಿತರ ಒಪಿನಿಯನ್ ಏನಂದ್ರೆ ಮಾಡಲೇಬೇಕು, ಯಾಕೆ ಅಂದ್ರೆ ಈ ಕೋವಿಡ್ ಇನ ಟೈಮ್ ಏನಿದೆ ಅದು ತುಂಬಾನೇ ಒಂದು ಎರಡು ವರ್ಷ ನಾವು ಗ್ಯಾಪ್ ಆದ ಕಾರಣ ತುಂಬಾ ಅವಕಾಶಗಳನ್ನು ಒದಗಿಸುತ್ತೆ, ದಯಮಾಡಿ ಮಾಡಿ ಅನ್ನೋದನ್ನ ಹೇಳ್ತಾ ಇದಾರೆ. ಕೆಲವರು ಒಪಿನಿಯನ್ ಬೇಡ ಅಂತಿದೆ, ನೋಡೋಣ ಇನ್ನಷ್ಟು ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಅನ್ನೋದನ್ನ. ಪಿಸಿ ವಯೋಮಿತಿ ಲಿಮಿಟ್ ಜಾಸ್ತಿ ಆಗ್ಬೇಕಾ ಅಥವಾ ಕಡಿಮೆ ಆಗ್ಬೇಕಾ, ಈ ಕುರಿತಾಗಿ ವಿದ್ಯಾರ್ಥಿನಿಯರು ರೋಹಿಣಿ ಮತ್ತು ಅಶ್ವಿನಿ ನಮ್ಮೊಟ್ಟಿಗೆ ಅವರ ಅಭಿಪ್ರಾಯವನ್ನ ಶೇರ್ ಮಾಡ್ಕೊಳ್ತಾ ಇದ್ರೆ. ಹಾಗಿದ್ರೆ ಏನ್ ಹೇಳ್ತಾರೆ ರೋಹಿಣಿ ಮತ್ತು ಅಶ್ವಿನಿ, ಮಾತಾಡ್ಸೋಣ ಬನ್ನಿ. ಹಾಯ್ ರೋಹಿಣಿ ಮತ್ತು ಅಶ್ವಿನಿ. ಹಾಯ್ ಮ್ಯಾಮ್. ಏನ್ ಓದ್ತಾ ಇದ್ದೀರಾ ನೀವು? ನಾವು KS 27 ಬ್ಯಾಚ್ ಮ್ಯಾಮ್, ಇಲ್ಲೇ ಕ್ಲಾಸಿಕಲ್ ಸ್ಟಡಿ ಮಾಡ್ತಾ ಇರೋದು. ಹೌದಾ, ನೀವೇನ್ ಓದ್ತಾ ಇದ್ದೀರಾ? ಸೇಮ್ KS ಕೋಚಿಂಗ್. ಎಲ್ಲಿಂದ ಬಂದಿದ್ರ? ನಾವು ಗುಲ್ಬರ್ಗನಿಂದ ಬಂದಿದ್ದು ಮ್ಯಾಮ್, ಅಂದ್ರೆ ಇಲ್ಲೇ ಕ್ಲಾಸಿಕಲ್ಲೇ ಹಾಸ್ಟೆಲ್ ಅಲ್ಲೇ ಉಳ್ಕೊಂಡು ನಾವು ಸ್ಟಡಿ ಮಾಡ್ತಾ ಇದೀವಿ. ನಾವು ಶಿವಮೊಗ್ಗದಿಂದ ಬಂದಿರೋದು, ನಾವು PG ಅಲ್ಲೇ ಉಳ್ಕೊಂಡಿರೋದು. ರೋಹಿಣಿ ಮತ್ತು ಅಶ್ವಿನಿ, ಇನ್ನೇನು 5,000 PC ನೇಮಕಾತಿ ಆಗುತ್ತೆ ಅಂತ ಸರ್ಕಾರ ಹೇಳ್ತಾ ಇದೆ. ಸೊ ತುಂಬಾನೇ ಕಾತುರದಲ್ಲಿ ಕಾಯ್ತಾ ಇದ್ದೇವೆ ನಾವೆಲ್ಲರೂ, ಯಾವಾಗ ನೋಟಿಫಿಕೇಶನ್ ಆಗುತ್ತೆ ಎನ್ನುವಂತ ಹಂಬಲದಲ್ಲಿ. ಸೊ ಒಂದ್ ವೇಳೆ ಆದ್ರೆ ಈಗ ಏಜ್ ಲಿಮಿಟ್ ಏನ್ 25 ಇದೆಯಲ್ಲ, ಆಗ್ಬೇಕಾ, ಜಾಸ್ತಿ ಆಗ್ಬೇಕಾ, ಕಡಿಮೆ ಆಗ್ಬೇಕಾ, ನಿಮ್ಮ ಪ್ರಕಾರ ಏನ್ ಅನಿಸ್ತಾ ಇದೆ ನಿಮ್ಗೆ, ನಿಮ್ಮ ಅಭಿಪ್ರಾಯ? ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕ್ರಿ ಮೇಡಮ್, ಯಾಕಂತಂದ್ರೆ ಇವಾಗ ಅನೇಕ ಜನರು, ಅನೇಕ ಯುವ ಪೀಳಿಗೆ, ಅನೇಕ ಯುವ ಶಕ್ತಿ ಇಲ್ಲಿ ಸ್ಟಡಿ ಮಾಡ್ತಕ್ಕಂಥವ್ರು ಜಾಸ್ತಿ ಆದರೆ, ಮತ್ತು ಅವರು ಜಾಸ್ತಿ ಏಜ್ ಲಿಮಿಟ್ ಮಾಡಿದರೆ ಅವರಿಗೂ ಒಂದು ಅವಕಾಶ ಸಿಗುತ್ತೆ, ಆ ಅವಕಾಶದಿಂದ ಅದು ಸದುಪಯೋಗ ಆದರೆ ಅವರು ಭವಿಷ್ಯ ಅದರಲ್ಲೇ ರೂಪಿತ ಆಗ್ಬೋದಲ್ಲ, ಅದಕ್ಕಾಗಿ ಏಜ್ ಲಿಮಿಟ್ ಹೆಚ್ಚಿಗೆ ಆಗಬೇಕು ಅಂತ ನನ್ನ ಅಭಿಪ್ರಾಯ ಮ್ಯಾಮ್. ನೀವೇನು ಹೇಳ್ತೀರಾ ರೋಹಿಣಿ, ಏಜ್ ಲಿಮಿಟ್ ಜಾಸ್ತಿ ಆಗಬೇಕಾ ಅಥವಾ ಕಡಿಮೆ ಆಗಬೇಕಾ? ಜಾಸ್ತಿ ಆಗಬೇಕು, ಯಾಕಂದರೆ ಕೊರೋನಾ ಟೈಮಲ್ಲಿ ನೋಟಿಫಿಕೇಶನ್ ಮಾಡಿಲ್ಲ ಅಂತ ಏಜ್ ಒಂದು 1 year ಇರುತ್ತಲ್ಲ, ಅವ್ರದ್ದು ಏಜ್ ಎಲ್ಲ ಬಾರಾಗಿದೆ. ಪಾಪ ಅವ್ರೆಂತ ಮಾಡಬೇಕು, ಕೊರೋನಾ ಟೈಮಲ್ಲೆಲ್ಲ ಫುಲ್ ಓದಿದ್ದಾರೆ, ಅವ್ರು ನೋಟಿಫಿಕೇಶನ್ ಮಾಡಿಲ್ಲ ಅಂತ ಏಜ್ ಹೋಗಿದೆ. ಮತ್ತು ಏಜ್ ಏನಾದರೂ ಜಾಸ್ತಿ ಮಾಡಿದರೆ ಅವ್ರಿಗೊಂದು ಅವಕಾಶ ಸಿಗ್ಬೋದಲ್ಲ, ಅವ್ರು ತುಂಬ ಓದಿರ್ತಾರೆ, ಗೆಟಿನ್ ಆಗ್ಬೋದು ಜಾಬಲ್ಲಿ ಅಂತ. ಇಲ್ಲಿ ಅವಕಾಶ ವಂಚಿತರಾಗ್ತಾ ಇದ್ದಾರೆ ಎನ್ನುವಂಥದ್ದು ವಿದ್ಯಾರ್ಥಿನಿಯವರ ಒಂದು ಒಪಿನಿಯನ್ ಆಗಿದೆ. ಯಾಕಂದರೆ ಕೊರೋನಾ ಟೈಮಲ್ಲಿ ನಿಮ್ಗೆ ಗೊತ್ತಿರುವಂಥ ವಿಚಾರ, ಹೀಗಾಗಿ ನಮಗೆ ಅವಕಾಶ ವಂಚಿತರಾಗ್ತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಒಂದು ವೇಳೆಗೆ ಈಗ ಒಂದು 25 ಮೇಲೆ ಏಜ್ ಲಿಮಿಟ್ ಜಾಸ್ತಿ ಆದರೆ ಕಾಂಪಿಟೇಷನ್ ಜಾಸ್ತಿ ಆಗಲ್ವಾ? ಕಾಂಪಿಟೇಷನ್ ಜಾಸ್ತಿ ಆದರೆ ಅದು ನಿಜ ಮ್ಯಾಮ್, ಆದರೆ ಯಾರು ಅರ್ಹತೆ ಹೊಂದಿರ್ತಾರೋ ಆ ಹುದ್ದೆಗೆ, ಅವರು ಯಾರು ಸ್ಟಡಿ ಮಾಡಿರ್ತಾರೆ ಅವರು ಆ ಹುದ್ದೆಯನ್ನು ಆರಾಮಾಗಿ ತಗೊಳ್ಕೊಳ್ತಾರೆ. ಅಂದರೆ ಇಲ್ಲಿ ಕಾಂಪಿಟೇಷನ್ ಎಷ್ಟು ಜನ ಬಂದಿರೋ ಇಂಪಾರ್ಟೆಂಟ್ ಅಲ್ಲ, ಆ ಎಕ್ಸಾಮಲ್ಲಿ ಎಷ್ಟು ಜನ ಅವರು ತಮ್ಮ ಹುದ್ದೆಯನ್ನು ಪಡ್ಕೊಳ್ಳೋಕ್ಕೆ ಎಷ್ಟು ಜನ ಅರ್ಹರಿದ್ದಾರೆ, ಈ ಆಡಳಿತ ನೋಡ್ಕೊಳ್ಬೇಕಂದ್ರೆ ಅವ್ರಿಗೆ ಎಷ್ಟು ಸಾಮರ್ಥ್ಯ ಇದೆ ಅಂತ ತಿಳಿಸಿ ಆ ಒಂದು ನ್ಯೂಸ್ ಪೇಪರ್, ಅದು ಒಂದು ಪೇಪರ್ ಸೆಲೆಕ್ಟ್ ಮಾಡುತ್ತಲ್ಲ, ಅದಕ್ಕಾಗಿ ಇಲ್ಲಿ ಎಷ್ಟು ಜನ ಕಾಂಪಿಟೇಷನ್ ಇದ್ದರೂ ಕೂಡ ಅವರ ವಿದ್ಯಾರ್ಹತೆ ಅದು ನಿಗದಿಪಡಿಸುತ್ತಲ್ಲ, ಅದಕ್ಕಾಗಿ ಪರವಾಗಿಲ್ಲ. ಓಕೆ ರೋಹಿಣಿ ಮತ್ತು ಅಶ್ವಿನಿ, ರೋಹಿಣಿ ಬನ್ನಿಲ್ಲಿ. ಎಸ್, ಈಗ ತುಂಬ ವಿದ್ಯಾರ್ಥಿಗಳು ನಮ್ಮ ಕಾರ್ಯಕ್ರಮವನ್ನು ವಾಚ್ ಮಾಡ್ತಾ ಇರ್ತಾರೆ, ಕೆಲವೊಬ್ರು ಧೃತಿಗೆಡ್ತಿರ್ತಾರೆ ಏನಾಗುತ್ತೆ ಏನೋ ಮುಂದೆ ಅಂತ. ಸೊ ಅಂಥವ್ರಿಗೆ ನೀವು ಏನು ಹೇಳೋಕೆ ಬಿಡ, ಅಂದರೆ ನೋಡುವಂತಹ ವೀಕ್ಷಕರಿಗೆ ಎಲ್ರಿಗೂ ಏನು ಹೇಳೋಕೆ ಇಷ್ಟಪಡ್ತೀರಾ? ಆಲ್ ದ ಬೆಸ್ಟ್ ಹೇಳ್ತೀರಾ, ಏನು ಹೇಳ್ತೀರಾ? ಓದಿ, ಏಜ್ ಅಕಸ್ಮಾತ್ ಏಜ್ ಲಿಮಿಟ್ ಜಾಸ್ತಿ ಮಾಡಿದರೆ ನಿಮ್ಗೆ ಅವಕಾಶ ಸಿಗ್ಬೋದು, ಯಾವತ್ತೂ ಓದೋದು ಬಿಡಬೇಡಿ, ಓದಿ ಅಂತ ಹೇಳಿ. ನಿರಂತರವಾಗಿ ಓದ್ತಾ ಇರಿ, ನಿಮ್ಮ ಗುರಿಯನ್ನು ಮುಟ್ತಾ ಇರಿ ಅಂತ ಅವ್ರು ಹೇಳ್ತಾ ಇದ್ದಾರೆ, ನೀವೇನು ಹೇಳ್ತೀರಾ? ಕಠಿಣ ಪರಿಶ್ರಮಕ್ಕೆ ಒಂದು ದಿನ ಗೆಲುವು ಸಿಗುತ್ತದೆ, ಬಟ್ ತಾಳ್ಮೆಯಿಂದ ಇದ್ದಿರಬೇಕು. ಇವಾಗ ನನ್ನ ಪ್ರಕಾರ ಅಂದರೆ ಏಜ್ ಲಿಮಿಟ್ ಜಾಸ್ತಿ ಆದರೆ ಅವರಿಗೂ ಇನ್ನೊಂದು ಅವಕಾಶ ಸಿಗುತ್ತಲ್ಲ, ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅವರು. ಈ ಅವಕಾಶದಿಂದ ಎಷ್ಟೋ ಜನರು ಅವರ ಭವಿಷ್ಯವನ್ನು ರೂಪಿಸ್ಕೊಳ್ಬೋದು. ಅದಕ್ಕಾಗಿ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಹೇಳೋದಷ್ಟೇ, ನಿಮ್ಮ ಶ್ರಮ ಮತ್ತು ಕಠಿಣ ಪರಿಶ್ರಮ ನೀವು ಯಾವತ್ತೂ ಕೈಗೊಳ್ಕೊಡಬೇಡಿ, ಆದಷ್ಟು ನೀವು ಪ್ರಯತ್ನ ಪಡಿ, ನಿಮ್ಮ ಛಲಕ್ಕೆ ನಿಮ್ಮ ಪರಿಶ್ರಮಕ್ಕೆ ಒಂದಲ್ಲ ಒಂದು ದಿನ ನಿಮಗೆ ಯಶಸ್ಸು ಸಾಧ್ಯ ಆಗುತ್ತದೆ. ಎಲ್ರಿಗೂ ಆಲ್ ದಿ ಬೆಸ್ಟ್, ಧನ್ಯವಾದಗಳು. ಈ ವಿಚಾರವಾಗಿ ವಿದ್ಯಾರ್ಥಿಗಳು ಮಿಶ್ರ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕೆಲವರ ಅಭಿಪ್ರಾಯದಲ್ಲಿ ಹೆಚ್ಚು, ಕೆಲವರ ಅಭಿಪ್ರಾಯದಲ್ಲಿ ಬೇಡ, ಕೆಲವರಿಗೆ ಕೋವಿಡ್ ಸಮಸ್ಯೆ ಆಗಿದ್ದರೆ, ಕೆಲವರಿಗೆ ಕಾಂಪಿಟೇಷನ್ ಸಮಸ್ಯೆ ಅಂತ ಅನಿಸ್ತಾ ಇದೆ. ಬನ್ನಿ, ಇನ್ನೊಬ್ಬ ವಿದ್ಯಾರ್ಥಿ ನಮ್ಮ ಜೊತೆಗೆ ಈ ಕುರಿತಾಗಿ ಮಾತನಾಡ್ತಾ ಇದ್ದಾರೆ, ಮಾತನಾಡಿಸೋಣ. ಸರ್ ನಮಸ್ತೆ. ನಮಸ್ತೆ ಮೇಡಮ್. ಸರ್ ನಿಮ್ಮ ಹೆಸರು? ಶ್ರವಣ್ ಕುಮಾರ್. ಓಕೆ ಶ್ರವಣ್ ಸರ್, ಈ ವಯೋಮಿತಿ ಹೆಚ್ಚಳದ ಕುರಿತಾಗಿ ಏನು ಹೇಳ್ತೀರಿ? ಈಗ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ಏಜ್ ಇನ್ನೂ ಜಾಸ್ತಿ ಮಾಡಬೇಕಾಗಿದೆ. ಯಾಕಂತಂದರೆ ಈಗ ಭಾಳಷ್ಟು ಜನರು ಏಜು ಈ ಕೋವಿಡ್ನಿಂದಾಗಿ ಎಕ್ಸಾಮು ಪರೀಕ್ಷೆ ಏನು ಕರೆದಿಲ್ಲ, ಯಾರು ಸರ್ಕಾರ ಪರೀಕ್ಷೆ ಕರೆದಿಲ್ಲ. ಹಾಗಾಗಿ ಈಗ ಮತ್ತೊಮ್ಮೆ ಈ ಒಂದು ಅಭ್ಯರ್ಥಿಗಳ ವಯಸ್ಸು ಹೆಚ್ಚಿಗೆ ಮಾಡಿದರೆ ಅವ್ರ ವಿದ್ಯಾರ್ಥಿಗಳು ಮುಂದಿನ ದಿನದಲ್ಲಿ ಅವ್ರು ಏನಾದರೂ ಸಾಧನೆ ಮಾಡೋಕ್ಕೆ ಹೆಲ್ಪ್ ಆಗ್ತದೆ ರೀ. ವಯಸ್ಸನ್ನು ಹೆಚ್ಚು ಮಾಡಬೇಕು ಅನ್ನೋದು ಇವರ ಒಪಿನಿಯನ್. ಓಕೆ, ಬಸ್ಸು ಅವರು ನಮ್ಮ ಜೊತೆಗಿದ್ದಾರೆ, ಬಸ್ಸು ಅವ್ರ ಒಪಿನಿಯನ್ ಈಗಾಗಲೇ ಶೇರ್ ಆಗಿದೆ. ಇನ್ನೊಬ್ಬ ಸ್ನೇಹಿತರು ನಮ್ಮ ಜೊತೆಗಿದ್ದಾರೆ, ಬನ್ನಿ ಅವ್ರನ್ನ ಮಾತನಾಡಿಸೋಣ. ಮಂಜು ಅವರು, ಸರ್ ನಮಸ್ತೆ. ಸರ್ ಈ ಕುರಿತಾಗಿ ನಿಮ್ಮ ಒಪಿನಿಯನ್ ಏನು? ಮೇಡಮ್, ವಯೋಮಿತಿಯನ್ನು ಹೆಚ್ಚಿಗೆ ಮಾಡ್ಬೇಕು ಮೇಡಮ್. ಈವನ್ ಅಪ್ಲಿಕೇಶನ್ ಹಾಕೋ ಮುಂದೆ ಒಂದು ಲಿಮಿಟ್ ಸಮೇತ ವೇರಿಯೇಷನ್ ಆದರೆ ಒಂದು ವಿದ್ಯಾರ್ಥಿ ಭವಿಷ್ಯನೇ ಹೋಗುತ್ತೆ. ಹಾಗಾಗಿ ಅವ ಸುಮಾರು ಅವನು ಹುಟ್ಟಾಗಿಂದ ಒಂದು ಸ್ಟೇಜ್ನಿಂದ
ಒಂದು 6 ಇಯರ್ಸಿಂದ ಅಪ್ ಟು 21 ಇಯರ್ಸ್ ವರೆಗೂ ಓದಿರ್ತಾನೆ, ಒಟ್ಟು ಅವನು ಸ್ಟಡಿಗೆ ಸ್ಪೆಂಡ್ ಮಾಡಿರ್ತಾನೆ. ಈವನ್ ಒಂದು ಮಿನಿಟ್ನಲ್ಲಿ ಅವನ ಭವಿಷ್ಯ ನಿರ್ಧಾರ ಆಗಿರುತ್ತದೆ. ಸೊ ಇದು 3 ವರ್ಷಗಳಿಂದ ಕೋವಿಡ್ ಇನ್ನಿತರೆ ಕಾರಣಗಳಿಂದ ಅದು ತಡೆ ಆಗಿದೆ. ದಯವಿಟ್ಟು ವಯೋಮಿತಿಯನ್ನು ಹೆಚ್ಚಿಗೆ ಮಾಡಿದರೆ ಅವನು ಪಟ್ಟಂಥ ಪರಿಶ್ರಮಕ್ಕೂ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗುತ್ತೆ. ಒಂದು ನಿಮಿಷದಲ್ಲಿ ಅವನ ಭವಿಷ್ಯ ಇರುತ್ತೆ. ಇದನ್ನು ವಯೋಮಿತಿಯನ್ನು ಹೆಚ್ಚಿಗೆ ಮಾಡಬೇಕು ಗೌರ್ಮೆಂಟ್. ಹಾಗಾದರೆ ಇಲ್ಲಿ 90% ಬೇಕು ಅನ್ನೋರೇ ಜಾಸ್ತಿ ಇದ್ದಾರೆ, ಅಲ್ಲೂ ಒಬ್ಬರು ಕಾಂಪಿಟೇಷನ್ ಹೆಚ್ಚಾಗುತ್ತೆ ಅನ್ನೋರಂತ ಇದ್ದಾರೆ. ಸೊ ಇವತ್ತು ನಾವು ಧಾರವಾಡದಲ್ಲಿ ಓದ್ತಾ ಇರತಕ್ಕಂಥ ಯುವ ಬಳಗದ ಒಪಿನಿಯನ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೇವೆ. ಈ ವಿಶೇಷ ಒಪಿನಿಯನ್ಗಳನ್ನು ಜೊತೆಗೆ ನೀವು ಇಲ್ಲಿ ಸಿಕ್ಕಿಲ್ಲ ಅಂತಾದರೆ ಕಮೆಂಟ್ ಸೆಕ್ಷನಲ್ಲಿ ನಿಮ್ಮ ಒಪಿನಿಯನನ್ನು ಶೇರ್ ಮಾಡೋದು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ. ಮಾಡಿದ್ರೆ ಭೀ ಹೆಲ್ಪ್ ಅದ ರೀ, ಮಾಡಲಿಲ್ಲ ಅಂದ್ರೆ ಭೀ. ಈಗ ಏಜ್ ಆದವ್ರಿಗೆ ಏಜ್ ಹೆಚ್ಚಿಗೆ ಮಾಡತ್ತಾರೆ, ಏಜ್ ಆಲರ್ದವರು ಏಜ್ ಇದು ಇಟ್ಟೇ ಇದ್ರೆ ಕರೆಕ್ಟ್ ಅದಾರಿ. ಅಲ್ಲ ಮೇಡಮ್, ಡಿಪಾರ್ಟ್ಮೆಂಟ್ ಅವರಿಗೆ ಜಾಬ್ ಕೊಡೋಕೆ ಅಲ್ಲ ಮೇಡಮ್, ಅವ್ರ ರಕ್ಷಣೆಗೆ ಕಾಪಾಡೋಕು ಅವ್ರಿಗೆ ಏನೇನು ಬೇಕೋ ಅವರೆಲ್ಲ ಮಾಡ್ಕೋತಾರೆ ಮೇಡಮ್. ನಾವು ಹೇಳ್ಬೇಕಂತಲ್ಲದು ಅಂದ್ರೆ ಅವರು ಬಡತನದ ಅವ್ರದ್ದು ಅಂತ ಅಂದ್ರೆ ಮಾಡ್ಬೋ, ಅವ್ರು ಬೇರೆ ಜಾಬ್ ಮಾಡ್ಬೋದಲ್ಲ. ಈ ಕೆ ಪಿ ಎಸ್ ಸಿಗೆ ಓದ್ಲಿಲ್ಲ, ಈ ಕೆ ಪಿ ಇದು ಪಿ ಸಿಗೆ ಹೋದ್ರೆ ಈಗ ಏಜ್ ಬೇಕಾದ್ರೆ ಮತ್ತೆ ಅವ್ರು ಡಿಪಾರ್ಟ್ಮೆಂಟ್ ಬೇಕಾದಾಗ ತಗೋತಾರಲ್ಲ ಮೇಡಮ್, ಅವರು ಅವಶ್ಯಕತೆ ಇದ್ದಾಗ ತಗೋತಾರೆ ಅವರು. ನಾವು ಏನೋ ಅದಕ್ಕೆ ಪೋರ್ಸಬಲ್ ಮಾಡಪ್ಲೇ ಇಲ್ಲ ಮೇಡಮ್. ಎಸ್ ಸ್ನೇಹಿತರೆ, ಇವಾಗ ನಮ್ಮ ಜೊತೆ ಒಂದು ವಿದ್ಯಾರ್ಥಿನಿ ಇದ್ದಾರೆ. ಸೊ ಅವ್ರ ಅಭಿಪ್ರಾಯ ಏನಾಗಿದೆ, ಪಿ ಸಿ ನೇಮಕಾತಿ ಅಂದ್ರೆ ಏಜ್ ಲಿಮಿಟ್ ಇನ್ನೂ ಜಾಸ್ತಿ ಆಗ್ಬೇಕಾಯ್ತಾ ಅಥವಾ ಇದ್ದಷ್ಟೇ ಇರಲ್ಲ ಅಥವಾ ಕಡಿಮೆ ಆಗ್ಬೇಕಾಯ್ತಾ? ಎಸ್, ಅವ್ರನ್ನ ಕೇಳೋಣ. ನಮಸ್ಕಾರ. ಹಾಯ್ ಮ್ಯಾಮ್. ಹಾಯ್ ಮ್ಯಾಮ್, ನಮ್ಮ ಹೆಸರು ಜಯಲಕ್ಷ್ಮಿ ಅಂತ. ಜಾಸ್ತಿ ಆದ್ರೆ ಚೆನ್ನಾಗಾಗುತ್ತೆ ಮ್ಯಾಮ್, ಇನ್ನೊಂದು ಸ್ವಲ್ಪ ಆಪರ್ಚುನಿಟೀಸ್ ಎಲ್ಲ ಸಿಗುತ್ತಾವ? ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕಿತ್ತ ಕಡಿಮೆ ಆಗ್ಬಿತ್ತಾ, ಈ ಕುರಿತಾಗಿ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಕೇಳೋಣ. ಹಾಯ್ ಸರ್, ಏನ್ ನಿಮ್ಮ ಹೆಸರು? ಎಸ್ ಮ್ಯಾಮ್, ಮೈ ಸೆಲ್ಫ್ ಮಹೇಶ್ ಮಡಪತಿ. ಸೊ ಆಕ್ಚುಲಿ ಪಿ ಸಿ ಇಸ್ ಕಡೆ ಹೆಚ್ಚಿಗೆ ಆಗ್ಬೇಕು ಮ್ಯಾಮ್. ಹಾಂ, ಹೆಚ್ಚಿಗೆ ಆಗ್ಬೇಕು ಡ್ಯೂ ಟು ಕೊರೋನಾ, ಅದರಿಂದ ಸ್ವಲ್ಪ ಎಲ್ಲ ಇದಾಗಿದೆಲ್ಲ. ಸೊ ಏಜ್ ಹೆಚ್ಚಿಗೆ ಆಗಿರ್ಬೇಕು. ಹೆಚ್ಚಿಗೆ ಆಗಿರಬೇಕು ಮೇಡಮ್, ಅದೇ ಕೋವಿಡ್ ಮೂಮೆಂಟ್ ಬಿತ್ತಿಲ್ಲ ಮೇಡಮ್ ಅದ್ರ ಕಡೆ. ಅದೇ ಮೇಡಮ್, ಮತ್ತೆ ಕೋವಿಡ್ ಇದೆಯಲ್ಲ, ಮತ್ತೆ ಈಗ ಈ ರೀತಿ ಎಲ್ಲ ಸ್ಕ್ಯಾಮ್ ಗೀಮ್ ಆಗಿದೆಯಲ್ಲ, ಮತ್ತೆ ಒಂದು ಸ್ವಲ್ಪ ಹೆಚ್ಚಿಗೆ ಆದರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ. ಹೆಚ್ಚಿಗೆ ಆದರೆ ಚೆನ್ನಾಗಿರುತ್ತೆ ಸ್ಟೂಡೆಂಟ್ಸ್ಗೆ ಒಂದು ಅಂದರೆ ಅವ್ರಿಗೆ ಒಂದು ಹೆಚ್ಚಿಗೆ ಆಗ್ಬೇಕು ಮೇಡಮ್. ಯಾಕಂದ್ರೆ ಕೋವಿಡ್ ಮೂಮೆಂಟ್ನೂ ಆಯಿತು, ಕಳೆದ 3 ವರ್ಷದಿಂದ ಯಾವುದೋ ನೋಟಿಫಿಕೇಶನ್ ಆಗಿಲ್ಲ ಈ ಗೌರ್ಮೆಂಟ್ ಬಂಧನ ಇಡೋದು. ಅದು ಈಗ ಈಗ ಎಲೆಕ್ಷನ್ನು ಬಂತು, ಕರಿತಾರೋ ಇಲ್ಲೋ ಗೊತ್ತಿಲ್ಲ, ಅದಕ್ಕೆ ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕು ಮೇಡಮ್. ಹಾಂ ಹಾಂ, ಹೌದು ಮೇಡಮ್. ಥ್ಯಾಂಕ್ ಯು ಸರ್. ಎಸ್, ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಶೇಷ ಮಾಹಿತಿ. ಏನಪ್ಪಾ ಅಂತಂದ್ರೆ ಆಲ್ಮೋಸ್ಟ್ ಎಲ್ಲಾ ವಿದ್ಯಾರ್ಥಿಗಳು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇನ್ನೇನು ತುಂಬಾ ಜನ ವಿದ್ಯಾರ್ಥಿಗಳು ಕಾಯ್ತಾ ಇದ್ದಾರೆ 5,000 ಪಿ ಸಿ ನೇಮಕಾತಿ ಯಾವಾಗ ಆಗುತ್ತೆ ಅಂತ. ಆದ್ರೆ ಆಲ್ಮೋಸ್ಟ್ ಎಲ್ಲಾ ವಿದ್ಯಾರ್ಥಿಗಳು 70% ವಿದ್ಯಾರ್ಥಿಗಳು ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಯಾಕಂತಂದ್ರೆ ಈ ಕೊರೋನಾ ಮಹಾಮಾರಿಯಿಂದಾಗ್ಲಿ ಅಥವಾ ಎಲ್ರಿಗೂ ಒಂದು ಅವಕಾಶ ವಂಚಿತರಾಗಬಾರ್ದು ಎನ್ನುವಂತ ನಿಟ್ಟಿನಲ್ಲಿ ಎಲ್ರು ಹೇಳ್ತಾ ಇದ್ದಾರೆ ಏಜ್ ಲಿಮಿಟ್ ಜಾಸ್ತಿ ಆಗ್ಬೇಕು ಅಂತ. ಹಾಗಿದ್ರೆ ವಾಚ್ ಮಾಡುವಂತಹ ಎಲ್ಲ ವೀಕ್ಷಕರು, ನನ್ನ ಸ್ನೇಹಿತರು, ನಿಮ್ಮ ಒಪಿನಿಯನ್ ಏನಾಗಿದೆ ಎನ್ನುವಂಥದ್ದನ್ನ ಖುದ್ದಾಗಿ ನಿಮಗೂ ಅವಕಾಶವಿದೆ ಕಮೆಂಟ್ಗಳ ಮುಖಾಂತರ ನೀವು ನಿಮ್ಮ ಅನಿಸಿಕೆಗಳನ್ನ ರವಾನೆ ಮಾಡಬಹುದು ಅಂತ ಹೇಳ್ತಾ ಇಂತಹ ಮತ್ತಷ್ಟು ಮಾಹಿತಿಗಳು ಮತ್ತಷ್ಟು ವಿದ್ಯಾರ್ಥಿಗಳೊಟ್ಟಿಗೆ ನಾನು ಸಿಗ್ತೇನೆ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಿರಂತರವಾಗಿ ಕ್ಲಾಸಿಕ್ ಎಜುಕೇಶನ್ ಯೂಟ್ಯೂಬ್ ಚಾನಲ್. ಥ್ಯಾಂಕ್ಸ್ ಫಾರ್ ವಾಚಿಂಗ್, ಸೀ ಯು ಸೂನ್, ಗುಡ್ ಲಕ್ ಅಂಡ್ ಆಲ್ ದ ವೆರಿ ಬೆಸ್ಟ್, ಬಾಯ್.